ನಾನು ಇಲ್ಲಿ ಒಂದು ಒಂದೂವರೆ ತಿಂಗಳು ದೇವಸ್ಥಾನ ಇನ್ನೂ ಓಪನ್ ಆಗಿ ಒಂದು ತಿಂಗಳಿಗೆ ಮೊದಲನೇ ಸಲ ಬಂದಿದ್ದು. ನನಗೆ ಗುರುಜಿ ಹೇಳಿದರು ಇಲ್ಲಿ ಬಂದು ಎಕ್ಸಾಮ್ಗಿಂತ ಮುಂಚೆ ಬಂದು ಒಂದು ಸತಿ ಪೂಜೆ ಮಾಡ್ಕೊಂಡು ಹೋಗು ಅಂತ. ಇಲ್ಲಿ ಬಂದು ಕೇಳಿಕೊಂಡೆ ಎಕ್ಸಾಮ್ ಕ್ಲಿಯರ್ ಆಗಲಿ ಅಂತ. ಆವಾಗ ನಂಗೊಂದು ಹೂವು ಬಿತ್ತು. ಆವಾಗಿಂದ ನಂದು ಎಕ್ಸಾಮು ಕ್ಲಿಯರ್ ಆಯ್ತು ಅದೇ ಫೆಬ್ರವರಿನಲ್ಲಿ. ಅವಾಗಿಂದ ನಾನು ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಇಲ್ಲಿ ಇರ್ತೀನಿ. ಏನೇನು ವಿಶೇಷ ಪೂಜೆ ಇದೆಯೋ ಇಲ್ಲಿ ನನಗೆ ಆದಷ್ಟು ಸಹಾಯ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿ ಪೂಜೆ ಮಾಡ್ಕೊಂಡು ನಾನು ಹೊರಡ್ತೀನಿ. ಇವಾಗ ಆಲ್ಮೋಸ್ಟ್ ಒಂದು 6-7 ಮಂತ್ಸ್ ಆಗಿದೆ ನಾನು ಇಲ್ಲಿ ಬರೋದು ಶುರು ಆಗಿದ್ದಿಂದ. ನನ್ನ ಲೈಫಲ್ಲಿ ನಾನು ತುಂಬ ಪಾಸಿಟಿವ್ ಎನರ್ಜಿ ನೋಡಿದ್ದೀನಿ ಇಲ್ಲಿ ಬಂದಿದ್ದ ದಿನದಿಂದ. ಅದೇ ನಂಬಿಕೆಯಿಂದ ಇನ್ನೂ ಬರೋಣ ಅಂತ ಆಸೆ ಅಷ್ಟೆ. ನಂದು ಎಕ್ಸಾಮ್ ಇದ್ದಿದ್ದು ಡಿಸೆಂಬರಲ್ಲಿ, ಕಂಪನಿ ಸೆಕ್ರೆಟ್ರಿಯೇಟ್ CS ಎಕ್ಸಾಮು ಅದು ಡಿಸೆಂಬರಲ್ಲಿ ಇದ್ದಿದ್ದು. ಫೆಬ್ರವರಿನಲ್ಲಿ ನನ್ನ ರಿಸಲ್ಟ್ಸ್ ಬಂತು. ಅದಕ್ಕಿಂತ ಮುಂಚೆ ಇಲ್ಲಿ ಬಂದು ಪೂಜೆ ಮಾಡಿದ್ದೆ, ಆವಾಗ ಹೂವನೂ ಬಿದ್ದಿತ್ತು. ನಾನು ಬೆಂಗಳೂರು ಬಸವನಗುಡಿಯಿಂದ ಬರ್ತಾ ಇದ್ದೀನಿ. ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಇಲ್ಲಿರ್ತೀನಿ ನಾನು. ನನ್ನ ಹೆಸರು ಅನೋಕ್ಷಾ ಅಂತ. ನಾನು ಇವಾಗ CS ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪ ಅಮ್ಮ ಇಬ್ಬರು, ನಮ್ಮ ಅಮ್ಮನೂ ಬರ್ತಾರೆ, ಇವತ್ತು ಅವ್ರಿಗೆ ಬರೋಕ್ಕಾಗಿಲ್ಲ, ಇಲ್ಲಾಂದರೆ ಅವರು ಬರ್ತಾರೆ. ಹಂಗೆ ನಮ್ಮ ಫ್ಯಾಮ್ಲಿನಲ್ಲಿ ತುಂಬ ಜನಕ್ಕೆ ತುಂಬ ಹೆಲ್ಪ್ ಆಗಿದೆ ಈ ದೇವಸ್ಥಾನಕ್ಕೆ ಬರೋದ್ರಿಂದ. ನಮ್ಮ ಅಜ್ಜಿ ತಾತ ಅವರು ನಮ್ಮ ಅಜ್ಜಿ ಬೆಡ್ ರಿಡನ್ ಆಗಿದ್ದರು ಎಷ್ಟೋ ಒಂದು 5-6 ತಿಂಗಳಿಗೆ. ಆದರೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಕೋವಿಡ್ ಟೈಮಲ್ಲಿ ಅವಾಗ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ಮೇಲೆ ಅವ್ರಿಗೆ ತುಂಬ ಡಿಫ್ರೆನ್ಸ್ ಕಾಣಿಸ್ತು. ಇವಾಗ ಅವ್ರು ನಡೀತಾ ಇದ್ದಾರೆ ಎಷ್ಟೋ ತಿಂಗಳಾದಮೇಲೆ. ನನಗೆ ಇಲ್ಲಿ ಬಂದಿದ್ದ ದಿನದಿಂದ ತುಂಬ ಹೆಲ್ಪ್ ಆಗಿದೆ. Yeah.